ಮಳೆಗಾಲದಲ್ಲಿ ಬರುವ ಸಾಮಾನ್ಯ ಕಾಯಿಲೆ ಕೆಮ್ಮು. ಇದರಿಂದ ಅಸಹನೀಯವಾದ ಕಿರಿಕಿರಿ ಉಂಟಾಗುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರನ್ನೂ ಕಾಡುವ ಕೆಮ್ಮಿಗೆ ಮನೆಯಲ್ಲೇ ಮಾಡಬಹುದಾದ ಸುಲಭವಾದ ಮನೆಮದ್ದುಗಳನ್ನು ತಿಳಿದುಕೊಳ್ಳೋಣ. ಬಿಸಿ ಹಾಲು ಅಥವಾ ಬಿಸಿ ನೀರಿನಲ್ಲಿ ಕರಿಮೆಣಸಿನ ಪುಡಿ ಹಾಕಿ ಕುಡಿಯುವುದರಿಂದ ಕೆಮ್ಮು ಕಡಿಮೆಯಾಗುತ್ತದೆ. ಕೆಮ್ಮು ಜಾಸ್ತಿ ಇದ್ದಾಗ ಬಿಸಿ ನೀರು ಕುಡಿಯಿರಿ. ಎಷ್ಟು ಸಾಧ್ಯವೋ ಅಷ್ಟು ಬಿಸಿ ನೀರನ್ನು ಬೆಳಗಿನ ಜಾವದಲ್ಲಿ ಕುಡಿಯಬೇಕು. ಕೆಮ್ಮು ತುಂಬಾ ಹೆಚ್ಚಿದ್ದರೆ ಎದೆ ನೋವು ಇರುತ್ತದೆ. ಅಂತಹ ಸಮಯದಲ್ಲಿ ಬಿಸಿ ನೀರಿನ ಶಾಖವನ್ನು ಅಥವಾ ತವಾದ ಮೂಲಕ ಬಿಸಿ ಶಾಖವನ್ನು ಎದೆಗೆ ಕೊಡಬೇಕು. ಇದರಿಂದ ಕಫ ಇದ್ದರೆ ಕರಗುವುದು. ಇದನ್ನು ಚಿಕ್ಕ ಮಕ್ಕಳಿಗೂ ಮಾಡಬಹುದು. 3-5 ತುಳಸಿ ಎಲೆಗಳನ್ನು ಚೆನ್ನಾಗಿ ತೊಳೆದು 3 ಹೊತ್ತು ಜಗಿದು ತಿಂದರೆ ಕೆಮ್ಮು ಬೇಗ ಕಡಿಮೆ ಆಗುತ್ತದೆ. ಅಲ್ಲದೆ ಪುದೀನಾ ಟೀ, ಶುಂಠಿ ಟೀ ಸೇವಿಸಿದರೂ ಒಳ್ಳೆಯದು. ಇದರ ಜೊತೆಗೆ ಕೆಮ್ಮಿಗೆ ಕೊತ್ತಂಬರಿ ಬೀಜ, ಶುಂಠಿ, ಜೀರಿಗೆ, ಕಾಳುಮೆಣಸು ಇವುಗಳೆಲ್ಲವನ್ನು ಪುಡಿ ಮಾಡಿ ತಯಾರಿಸಿದ ಕಷಾಯವು ಉತ್ತಮ ಪರಿಹಾರವಾಗಿದೆ. ಕಲ್ಲು ಸಕ್ಕರೆ ಅಥವಾ ಜೇನುತುಪ್ಪವನ್ನು ಮಲಗುವ ಮುನ್ನ 1 ಟೇಬಲ್ ಸ್ಪೂನ್ ನಷ್ಟು ಸೇವಿಸಿದರೂ ಕೆಮ್ಮು ಕಡಿಮೆ ಆಗುವುದು. ಬಿಸಿ ಹಾಲಿನಲ್ಲಿ ಚಿಟಿಕೆ ಅರಿಶಿನ ಹಾಕಿ ಕುಡಿದರೆ ಕೆಮ್ಮು ನಿವಾರಣೆಯಾಗುವುದು. ಇದು ಮಕ್ಕಳಿಗೂ ಮಾಡಬಹುದಾದಂತಹ ಸುಲಭವಾದ ಮನೆಮದ್ದು. ಕೆಮ್ಮು ಇರುವಾಗ ಆದಷ್ಟು ಕರಿದ ತಿಂಡಿಗಳನ್ನು ಮತ್ತು ಕೋಲ್ಡ್ ಡ್ರಿಂಕ್ಸ್ ಗಳನ್ನು ಅವಾಯ್ಡ್ ಮಾಡಿ. ಇನ್ನೂ ಹೆಚ್ಚಿನ ಸೌಂದರ್ಯ ಮತ್ತು ಆರೋಗ್ಯ ಸಂಬಂಧಿತ ಸಲಹೆಗಳಿಗಾಗಿ ಮನೆಮದ್ದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಧನ್ಯವಾದಗಳು.